ಈಗ ಗುರುವಾಯೂರಿಂದ ಬೇಕು. ಅಯ್ಯೋ ಸಣ್ಣ ಪ್ರಾಬ್ಲಮ್ ಐತೆ ಗಾಡೀಲಿ. ಆ ಒಂದೆರಡು ಲೈಟ್ ಈಗ ಯೂಸ್ ಆಗ್ತೈತೆ. ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇದು ಡೇ 8. ಈಗ ಆಕ್ಚುಲಿ ಎಲ್ಲಿದ್ದೀನಿ ಅಂತ ತಿಳಿಸ್ಬಿಡ್ತೀನಿ. ಗುರುವಾಯೂರಲ್ಲಿದ್ದೀವಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ 1 ಗಂಟೆ ಆಗ್ತಾ ಇದೆ. ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಗುರುವಾಯೂರಿಂದ ಬೇಕಲ್ ಫೋರ್ಟ್ ಕಡೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿಂದ ಇಲ್ಲಿಗೆ ಅಲ್ಲಿ ಹೋಗ್ತಾ ಇರುವಂಥ ದಾರಿಲಿ ಒಳ್ಳೆ ಸೀನ್ರಿಗಳು ಕಾಣಿಸಿದ್ರೆ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಓವರಾಲು ಈ ಟ್ರಿಪ್ಪಲ್ಲಿ ನಮ್ಮ ಗಾಡಿ ಬಂದು ಇಲ್ಲಿ ತನಕ ಎಷ್ಟು ಓಡೈತೆ ಅಂದರೆ 1780 ಕಿಲೋಮೀಟರ್ ಓಡೈತೆ ನನ್ನ ಗಾಡಿ. ಈಗ ಗುರುವಾಯೂರಿಂದ ಬೇಕಲ್ ಫೋರ್ಟ್ಗೆ ಹೊರಟಿದ್ವಿ. 260 ಕಿಲೋಮೀಟರ್ ಇದೆ ಇಲ್ಲಿಂದ. ಆಯ್ತು ಬಿಡು, ನಾನು ಲೆಫ್ಟ್ಗೆ ಹೋಗ್ತೀನಿ. ಒಳ್ಳೆ ಎನರ್ಜಿ ಕೊಡ್ತಾರೆ ಮಕ್ಕಳು. ಹೋಳಿ ಮಗ. ಏ ಅಲ್ಲ ಕಣ, ಕಾರ್ ಅವನೊಬ್ಬ, ನಾನು ಈ ಲೈನಲ್ಲಿ ಇದ್ದೀನಿ, ಆಪೋಸಿಟ್ ಅಲ್ಲಿ ಸೀದಾ ಬಂದ್ಬಿಟ್ಟು ಇಳಿದವನೇ. ಏನ್ ಆಗಿದ್ರೆ ನಾನು ಮಾತಾಡೋ ಸ್ಥಿತಿಲಿ ಇರ್ತಾಯಿದ್ನ. ಸೆಟ್ ಆಗ್ತಾ ಇದೆ ಕ್ಯಾಮ್ರಾ. ಓಕೆ, ನಾನೇ ತಿರುಗಿಸಿ ತೋರಿಸ್ತೀನಿ. ಸಕ್ಕದಿದೆಲ್ಲ. ಈಗ ಎಲ್ಲಿದ್ದೀವಿ ಅಂದರೆ ಬೇಕಲ್ ಫೋರ್ಟ್ಗೆ ಇನ್ನೂ 100 ಕಿಲೋಮೀಟರ್ ಇದೆ ರೀಚ್ ಆಗೋಕ್ಕೆ. ಅದಕ್ಕೂ ಮುಂಚೆ ಒಂದು ಸಣ್ಣ ಪ್ರಾಬ್ಲಮ್ ಆಯಿತು ಗಾಡೀಲಿ. ಅದೇನು ಅಂದರೆ ಹೆಡ್ ಲೈಟ್ ಬಂದು ವರ್ಕ್ ಆಗ್ತಾ ಇಲ್ಲ ಗಾಡೀಲಿ. ಇಷ್ಟು ಸ್ವಿಚ್ಚಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಪಾರ್ಕಿಂಗ್ ಲೈಟ್ ಮಾತ್ರ ಉರಿತೈತೆ, ಹೆಡ್ ಲೈಟ್ ಉರಿತಾ ಇಲ್ಲ. ಅದಕ್ಕೇನು ಮಾಡಿದ್ದೀನಿ ಇಲ್ಲಿ ನೋಡಿ, ಎಕ್ಸ್ಟ್ರಾ ಒಂದು ಲೈಟ್ ಇರಲಿ ಅಂತ ಸುಮ್ಮನೆ ಹಾಕ್ಸಿದ್ದೆ. ಆ ಒಂದೆರಡು ಲೈಟ್ ಈಗ ಯೂಸ್ ಆಗ್ತೈತೆ. ಸ್ಟಾರ್ಟ್ ಮಾಡಿದ್ರೆ ಬ್ಯಾಟ್ರಿ ವೀಕ್ ಆಗ್ಬಿಟ್ಟೈತೆ ನಾವು, ಯಾಕಂದರೆ ಆ ಎರಡು ಲೈಟ್ ಬಂದು ಬ್ಯಾಟ್ರಿಯಿಂದ ಕನೆಕ್ಷನ್ ಕೊಟ್ಟಿರೋದು. ಈಗ ನೋಡಿ ಸ್ವಿಚ್ ಹಾಕಿದ್ದೀನಿ, ಇದು ಪಾರ್ಕಿಂಗ್ ಲೈಟ್ ಮಾತ್ರ ಬಿಟ್ಟು ಬಿಟ್ಟು ಉರಿದೈತೆ. ಎರಡು ಲೈಟ್ ಇರೋದ್ರಿಂದ ಓಡ್ತಾ ಇದೆ, ಮತ್ತು ಮುಂದೆ ಎರಡು ಗಾಡಿ ಹೋಗ್ತಾ ಇರುತ್ತಲ್ಲ ಸ್ವಲ್ಪ ಸಿಗ್ನಲ್ ಕೊಡ್ತಾ ಇರ್ತಾರೆ ಇನ್ನು ಹಳ್ಳಗಳು ಬಂದರೆ, ಟ್ರಾಫಿಕ್ ಇದ್ದರೆ. ಅದರಿಂದ ಸ್ವಲ್ಪ ಈಸಿಯಾಗಿ ಹೋಗ್ತಾ ಇದ್ದೀವಿ. ಕೇರಳದಲ್ಲಿ ಬಂದು ಎಣ್ಣೆ ರೇಷನ್ ಕಾರ್ಡ್ ಕೊಡೋ ಥರ ಕ್ಯೂವಲ್ಲಿ ನಿಂತ್ಕೊಂಡು ಇಸ್ಕೊತಾ ಇರ್ತಾರೆ, ತುಂಬ ಈಸಿಯಾಗೆಲ್ಲ ಕೊಡಲ್ಲ. ಆದರೆ ದಿಢೀರಂತ ನೋಡಿದ್ರೆ ಒಂದು ಲೈನಿಗೆ ಒಂದು 10-15 ಬಾರ್ಗಳು ಸಿಕ್ಬಿಡ್ತು. ನಮಗೆ ಶಾಕ್ ಆಯಿತು, ಕೇರಳದಲ್ಲಿ ಆ್ಯಕ್ಚುಲಿ ಈ ಥರ ಬಾರ್ಗಳು ಇಲ್ವಲ್ಲ. ಆಮೇಲೆ ಇಲ್ಲಿ ಇಲ್ಲೊಂದು ಟೀ ಅಂಗಡಿಯಲ್ಲಿ ನಿಲ್ಲಿಸ್ಬಿಟ್ಟು ಡೌಟಲ್ಲಿ ಒಂದ್ಸಲ ಕೇಳಿದ್ವಿ. ಇಲ್ಲಿರುವಂಥ ಒಂದು ಸ್ಟೇಟ್ ಹೆಸರು ಬಂದು ಮಾಯಿ ಅಂತ. ಆ ಸ್ಟೇಟ್ ಬಂದು ಪಾಂಡಿಚೇರಿಗೆ ಸೇರೋದಂತೆ ನೋಡಿ. ಅಷ್ಟು 640 ಕಿಲೋಮೀಟರ್ ದೂರ ಇರೋಂಥ ಪಾಂಡಿಚೇರಿ ಇದೆ, ಒಂದು ಸ್ಟೇಟ್ ಬಂದು ಇಲ್ಲಿದೆ. ಸೂಪರ್ ಅಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಈ ಒಂದು ವಿಷಯ. ಮತ್ತು ಈಗ ನಾವು ಇಲ್ಲಿಂದ ಬೇಕಲ್ ಫೋರ್ಟ್ಗೆ ಹೋಗ್ತಾ ಇದ್ದೀವಿ. ಬೇಕಲ್ ಫೋರ್ಟ್ಗೆ ಎಷ್ಟು ದೂರ ಇದೆ ಅಂದರೆ ತೋರಿಸ್ತೀನಿ, ಒಂದು ನಿಮಿಷ. 101 ಕಿಲೋಮೀಟ್ರು. ಆದರೆ ಅದಕ್ಕೆ ಟೈಮಿಂಗ್ಸ್ ಎಷ್ಟು ತೋರಿಸ್ತಾ ಇದೆ ನೋಡಿ, 3 ಅವರ್ 52 ನಿಮಿಷ ಬೇಕಲ್ ಫೋರ್ಟ್ಗೆ. ಎಷ್ಟು ಟ್ರಾಫಿಕ್ ಇರ್ಬೋದು ಯೋಚನೆ ಮಾಡಿ ನೋಡಿ. ಅವರ್ಗೆ 30 ಕಿಲೋಮೀಟ್ರ್ ನಾವು ಹೋಗ್ಬೋದು ಅಷ್ಟೇ. 33 ಕಿಲೋಮೀಟ್ರು, 33 ಕಿಲೋಮೀಟ್ರ್ ಹೋದರೆ 3 ಅವರ್ಗೆ ಸೇರಿರ್ತೀವಿ, 10 ಗಂಟೆಗೆ ಸೇರ್ತೀವಿ. ಇನ್ನು ಊಟ ಬೇರೆ ಮಾಡಿಲ್ಲ, ನಾವು ಊಟ ಎಲ್ಲ ಮುಗಿಸೋಷ್ಟರಲ್ಲಿ ನಾವು ಹೋಗಿ ರೂಮ್ ಮಾಡಿಸ್ಕೊಂಡು 11 ಗಂಟೆ ಆಗಿರುತ್ತೆ ಅನಿಸುತ್ತೆ. ನಾಳೆ ಬಂದು ಬೇಕಲ್ ಫೋರ್ಟ್ ನೋಡೋಣ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ಬಾಯ್ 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 ಬಾಯ್. ಈಗ ಬೇಕಲ್ ಫೋರ್ಟ್ ನೋಡೋಕೆ ಹೋಗೋಣ. ಇದೇ ನಾವು ಮಾಡಿದಂಥ ರೂಮು ನೋಡಿ, ಕನ್ನಡದಲ್ಲಿ ಇದೆ ಮುಖ್ಯ ಪ್ರಾಣ ದೇವಸ್ಥಾನ. ಎಂಟ್ರಿಗೆ ಒಂಥರ ಚೆಕ್ ಪೋಸ್ಟ್ ಇದ್ದಂಗೆ ಆ ಥರ ಯೂಸ್ ಮಾಡ್ತಾ ಇದ್ರು. ಆಮೇಲೆ ಈಸ್ಟ್ ಇಂಡಿಯಾ ಕಂಪ್ನಿ ಅವರೆಲ್ಲ ವಶ ಪಡಿಸ್ಕೊಂಡು ಅವ್ರ ಅಂಡರಲ್ಲೆಲ್ಲ ಇತ್ತು ಅಂತಾರೆ. ಡೋರ್ ಥರ ಕೊಟ್ಟಿದ್ದಾರೆ. ಈ ಜಾಗದಲ್ಲೂ ಬಸ್ ಸ್ಟ್ಯಾಂಡು, ಅದು ಯಾವಾಗ ಬಸ್ಗಳು ಬರುತ್ತೋ ಗೊತ್ತಿಲ್ಲ.